ಕೃಷ್ಣ ನಿನ್ನಯ ನಾಮ ಹೇ ಘನಶ್ಯಾಮ ಪಾವನ ಚರಿತ ಪರಂಧಾಮ ನಿನ್ನಯ ನಾಮ ಹೇ ಘನಶ್ಯಾಮ ಪಾವನ ಚರಿತ ಪರಂಧಾಮ ಲಕ್ಷ್ಮೀ ರಮಣ ಪನ್ನಗ ಶಯನ ಲಕ್ಷ್ಮೀ ರಮಣ ಪನ್ನಗ ಶಯನ ಭಕ್ತರ ಮನದ ಬೃಂದಾವನ ಭಕ್ತರ ಮನದ ಬೃಂದಾವನ ಮಾಡೆ ನಿರಂತರ ನಿನ್ನಯ ಧ್ಯಾನ ಮಾಡೆ ನಿರಂತರ ನಿನ್ನಯ ಧ್ಯಾನ ನೀನೇ ಸಕಲರ ರಕ್ಷಿಸುವಾತ ನೀನೇ ಸಕಲರ ರಕ್ಷಿಸುವಾತ ನಿನ್ನಯ ನಾಮ ಹೇ ಘನಶ್ಯಾಮ ಪಾವನ ಚರಿತ ಪರಂಧಾಮ ಮುನಿ ಜನ ವಂದಿತ ಲೋಕೋದಾರ ಮುನಿ ಜನ ವಂದಿತ ಲೋಕೋದಾರ ಮನುಜನ ಮಾನಸ ಮಂದಾರ ಭಕ್ತರ ಪಾಲಿನ ಮಂದಾರ ಭವಭಯ ದೂರ ಬಂಧ ವಿಮೋಚನ ಭವಭಯ ದೂರ ಬಂಧ ವಿಮೋಚನ ನೀನೇ ಸಕಲರ ರಕ್ಷಿಸುವಾತ ನೀನೇ ಸಕಲರ ರಕ್ಷಿಸುವಾತ ನಿನ್ನಯ ನಾಮ ಹೇ ಘನಶ್ಯಾಮ ಪಾವನ ಚರಿತ ಪರಂಧಾಮ ಕೃಷ್ಣ ಕೃಷ್ಣ ಹೇ ದಯಾಮಯ ನಿನ್ನ ಭಕ್ತನಾದ ನನ್ನನ್ನು ಉದ್ಧರಿಸು ತಂದೆ. ಹೇ ಕೃಷ್ಣ ಮಾಧವ ಮುರಾರಿ ಪರಮಾತ್ಮ ದರ್ಶನವಾನಿ ತೋರೆಯ ದೇವಾ ದರ್ಶನವಾನಿ ತೋರೆಯ ದರ್ಶನವಾನಿ ತೋರೆಯ ದೇವಾ ದರ್ಶನವಾನಿ ತೋರೆಯ ಪಾಂಡವರೈವರ ಪ್ರಾಣವು ನೀನೇ ಕೃಷ್ಣ
ಪಾಂಡವರೈವರ ಪ್ರಾಣವು ನೀನೇ, ಪಾಂಡವರೈವರ ಪ್ರಾಣವು ನೀನೇ. ಪರಮ ದಯಾಕರ ಕೊಡು ಯಮನ ಭಯವ. ಪರಮಾತ್ಮ ಪರಮ ದಯಾಕರ ಕೊಡು ಯಮನ ಭಯವ. ಜೀವವು ನೀನೆಂದು ನಂಬಿದೆನಯ್ಯ, ಜೀವವು ನೀನೆಂದು ನಂಬಿದೆನಯ್ಯ. ಕರುಣಾಳು ಕೃಪೆ ತೋರಿ ಕನಿಕರಿಸು ಹರಿಯೇ. ವಾಸುದೇವ ಕರುಣಾಳು ಕೃಪೆ ತೋರಿ ಕನಿಕರಿಸು ಹರಿಯೇ. ದರುಶನವಾನಿ ತೋರೆಯ ದೇವಾ, ದರುಶನವಾನಿ ತೋರೆಯ. ಪಾಂಡವರಾದ ನಾವುಗಳು 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿ ಮರಳಿದರೂ ಸಹ ನಮಗೆ ಬರಬೇಕಾದ ಅರ್ಧ ರಾಜ್ಯವು ಬಾರದೆ ಹೀಗೆಯೇ ಕಾಲಹರಣ ಮಾಡಬೇಕಾಗಿರುವುದಲ್ಲ. ಈಗಲಾದರೂ ಆ ಶಕುನಿಯಿಂದ ಪ್ರೇರಿತನಾದ ದುರ್ಯೋಧನನು ನನಗಿಂತಲೂ ಮೊದಲೇ ದ್ವಾರಕೆಗೆ ಹೊರಟಿರುವನು. ನಾನು ಸಹ ಅಲ್ಲಿಗೆ ಹೋಗಿ ನಮ್ಮ ಕುಲಬಂಧುವಾದ ಶ್ರೀಕೃಷ್ಣ ಪರಮಾತ್ಮನನ್ನು ಸಂದರ್ಶಿಸುವೆನು. ಅರಣ್ಯವಾಸವ ಆಜ್ಞಾನುಸಾರದೆ, ಅರಣ್ಯವಾಸವ ಅವರಾಜ್ಞಾನುಸಾರದೆ. ಆನಂದದಿ ನಾವು ಕಳೆದವು ದೇವಾ, ಕೃಷ್ಣ. ಆನಂದದಿ ನಾವು ಕಳೆದೆವು ದೇವಾ, ಆನಂದದಿ ನಾವು ಕಳೆದೆವು ದೇವಾ. ಪಾಮರರಾದ ಪಾಂಡವರಿಗೆ ನೀ ಪಾಮರರಾದ ಪಾಂಡವರಿಗೆ ನೀ ಧರ್ಮದಿ ರಾಜ್ಯವ ದೊರಕಿಸೋ ದೇವಾ. ಧರ್ಮದಿ ರಾಜ್ಯವ ದೊರಕಿಸೋ ದೇವ. ಕರುಣಾಳು ಕೃಪೆ ತೋರಿ ಕನಿಕರಿಸು ಹರಿಯೇ. ಕರುಣಾಳು ಕೃಪೆ ತೋರಿ ಕನಿಕರಿಸು ಹರಿಯೇ. ದರುಶನವಾನಿ ತೋರೆಯ ದೇವಾ, ದರುಶನವಾನಿ ತೋರೆಯ. ಹೇ ಕೃಷ್ಣ நாம் தரಳುವೆ ಭಾರಕ ನಗರಕ್ಕೆ. ಭಾರತಿ நாம் ತೆರಳುವೆ ಭಾರಕ ನಗರಕ್ಕೆ. ಗುರು ಪಾಂಡವರಳ ಸಿದ್ಧತೆ ಖಂಡಿಕ ಯುದ್ಧದ ಸುದ್ದಿಯು ಶೀಘ್ರದೊಳರಿಗೆ. ಗುರು ಪಾಂಡವರಳ ಸಿದ್ಧತೆ ಖಂಡಿಕ ಯುದ್ಧದ ಸುದ್ದಿಯು ಶೀಘ್ರದೊಳರಿಗೆ. ನಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು, ನಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ಹರದಿ நாம் ತೆರಳುವೆ ದ್ವಾರಕ ನಗರಕ್ಕೆ. ಅಲಮ ಭೀಮನ ವಧಿಸಲು ವಿಧ ವಿಧ ಪ್ರಯೋಗವೆಸಗಿದರು. ಅದಮ ಭೀಮನ ವಧಿಸಲು ವಿಧ ವಿಧ ಪ್ರಯೋಗವೆಸಗಿದರು. ಖದೀಮನವನು ಎದಗೆಡದೆ ಅಡಕರಿ ಎಂಬಯ ಕಬ್ಬಿಹನು. ಖದೀಮನವನು ಎದಗೆಡದೆ ಮದಕರಿ ಎಂಬಯ ಕಬ್ಬಿಹನು. ಮಾಧವನ ಬೆಂಬಲದಿ ಮೆರವ ಮದಾಂಧ ಪಾಂಡವರಾರ್ಭಟವ.
ನಮ್ಮ ರೋಧವ ತೀರಿಸಿಕೊಳ್ಳಲು ಬರದಿ ನಾವು ತೆರಳುವೆ ದ್ವಾರಕಾ ನಗರಕ್ಕೆ. ಆ ಏಡಿಗಳಾದ ಪಾಂಡವರು ನನಗಿಂತಲೂ ಮೊದಲೇ ದ್ವಾರಕೆಗೆ ಹೊರಟಿರುವರು. ಮಣಿಮಕುಟ ರಕ್ತ ಸಿಂಹಾಸನದೀಶ್ವರ ಈ ಕೌರವೇಶ್ವರನ ಮುಂದೆ ಪಾಂಡವರ ಕೋಟಿ ತಂತ್ರವು ಕ್ಷಣಾರ್ಧದಲ್ಲಿಯೇ ನಾಶ ಮಾಡಿ ಆ ಅರ್ಜುನನಿಗಿಂತ ನಾನೇ ಮೊದಲು ಹೊರಡುವೆನು ದ್ವಾರಕೆಗೆ. ಯಾದವ ರಾಜ್ಯವ ಸೈನ್ಯವು ದೊರೆತರೆ ಸುಲಭದಿ ಮುಗಿತು ಶತ್ರುಗಳ. ಯಾದವ ರಾಜ್ಯವ ಸೈನ್ಯವು ದೊರೆತರೆ ಸುಲಭದಿ ಮುಗಿಸಿದ ಶತ್ರುಗಳ. ಆ ಮಾರವನನ್ನು ನನ್ನ ಸವಾಲ ಓಮ ಕೈಲನ ಭೀಮನ. ಆ ಮಾರವನನ್ನು ನನ್ನ ಸವಾದರೆ ಓಮ ಕೈಲನ ಭೀಮನ. ಮಧ್ಯಮ ಪಾಂಡವ ಭಾರತನ ವಧಿಸಲು ಮಿತ್ರ ಕರಣ ಇದನು ಬಲವ. ಮಧ್ಯಮ ಪಾಂಡವ ಪಾರ್ಥನ ವಧಿಸಲು ಮಿತ್ರ ಕರ್ಣ ತಟ್ಟಿದನು ಬಣವ. ಗುರು ಸಿಂಹಾಸನದಲ್ಲಿ ಕುಳಿತು ನಿರುತವ ಅರಸದಿ ಧರಣಿಯ ನಾಳ್ವೆ. ಗುರು ಸಿಂಹಾಸನದಲ್ಲಿ ಕುಳಿತು ನಿರುತವ ಅರಸದಿ ಧರಣಿಯ ನಾಳ್ವೆ. ಬರದಿ ನಾನು ತೆರಳುವೆ ದ್ವಾರಕಾ ನಗರಕ್ಕೆ. ಗುರು ಪಾಂಡವರಳು ಸಿದ್ಧದ ಗಂಡಿಗ ಯುದ್ಧದ ಸುದ್ದಿಯು ಸಿಗದವರಿಗೆ. ಗುರು ಪಾಂಡವರಳು ಸಿದ್ಧದ ಗಂಡಿಗ ಯುದ್ಧದ ಸುದ್ದಿಯು ಸಿಗದವರಿಗೆ. ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ಬರದಿ ನಾವು ತೆರಳುವೆ. ಬರದಿ ನಾವು ತೆರಳುವೆ. ಬರದಿ ನಾವು ತೆರಳುವೆ. ಏನಿಬ್ಬವನದ ವೈಭವ ಏನಿಬ್ಬವನದ ವೈಭವ ನೋಡಲ ಆಶ್ಚರ್ಯವಾಗಿದೆ. ಏನಿಬ್ಬವನದ ವೈಭವ ನೋಡಲ ನಂದವಾಗಿದೆ. ನೋಡಲ ನಂದವಾಗಿದೆ. ಆಶ್ಚರ್ಯವಾಗಿದೆ ಏನಿಬ್ಬವನದ ವೈಭವ. ನವಿಲು ಸಾರಂಗ ಪಕ್ಷಿಗಳು ಹೇಗೆ ಚಿತ್ರದಿ ನಗುತ್ತಿವೆ. ನವಿಲು ಸಾರಂಗ ಪಕ್ಷಿಗಳು ಹೇಗೆ ಚಿತ್ರದಿ ನಗುತ್ತಿವೆ. ಮುತ್ತು ಮಾಣಿಕ್ಯ ರತ್ನಗಳು ಹೇಗೆ ತಳತಳಿಸುತ್ತಿವೆ. ನವಿಲು ಸಾರಂಗ ಪಕ್ಷಿಗಳು ಹೇಗೆ ಚಿತ್ರದಿ ನಗುತ್ತಿವೆ. ಮುತ್ತು ಮಾಣಿಕ್ಯ ರತ್ನಗಳು ಹೇಗೆ ತಳತಳಿಸುತ್ತಿವೆ. ದೇವಲೋಕಾದಿ ಲೋಕವೇ ಮೆರಗಿದರಗಿಳಿದಂತಿದೆ. ದೇವಲೋಕಾದಿ ಲೋಕವೇ ಮೆರಗಿದರಗಿಳಿದಂತಿದೆ. ಎನಿತು ಈ ಕೃಷ್ಣನ ಗರ್ಭದ ಸಿರಿತನ. ಎನಿತು ಈ ಕೃಷ್ಣನ ಗರ್ಭದ ಸಿರಿತನ. ಏನಿಬ್ಬವನದ ವೈಭವ ನೋಡಲ ಆಶ್ಚರ್ಯವಾಗಿದೆ. ಏನಿಬ್ಬವನದ ವೈಭವ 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 ಚಿತ್ರಕಲೆಗಳ ವೈಭವ. ಏನಿ ಭವನದ ಶೃಂಗಾರ ವೈಭವ. ನವರತ್ನ ಖಚಿತವಾದ ಮಂಟಪಗಳು ಸಾಮಾನ್ಯವಾಗಿ ಬೆಳಗುತ್ತಿರುವುದಲ್ಲ. ಕೋಟಿ ಸೂರ್ಯ ಪ್ರಕಾಶವಾಗಿ ಕಂಗೊಳಿಸುವ ಈ ಭವನವನ್ನು ಕಂಡ ಕ್ಷಣ ನನ್ನ ಮನದಲ್ಲೇ ಮೋಡಗಳೇ ಕರಗಿ ಮಳೆಗರದಂತಾಗ್ತಿರುವುದಿಲ್ಲ. ಆಹಾ, ಎಂತಹ ಶಿಲ್ಪಿಯ ಕೈಚಳಕ. ಬಳ್ಳಿಯಂತೆ ಬಳುಕುವ ನಡುವು, ಮಿಂಚಿನಂತೆ ಹೊಳೆಯುವ ನೇನಗಳು,
ಎಂತ ಮಂದಹಾಸ! ಈ ಸೌಂದರ್ಯ ರಾಶಿಯನ್ನು ಕಂಡು ನಾನು ಭಾವಾಪರಶನಾದೆ. ಈ ಶಿಲಾಬಾಲಿಕೆಯನ್ನು ನಾನೊಂದು ಸಾರಿ ಬಿಗಿದ ಬಲೆ. स्वागत स्वागत कुरु नंदना, स्वागत स्वागत कुरु नंदना, स्वागत भैय दुर्योधना, स्वागत भैय दुर्योधना, स्वागत स्वागत कुरु नंदना. सा निरि सनि पगरि सनि गप सनि पगरि सनि गपनि सा सा निरि सनि पगरि सनि गप सनि पगरि सनि गपनि सा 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 निरि सनि पगरि सनि गप सनि पगरि सनि गपनि. कुरुवंश कुल तिलक कौरवेश्वरा, कुरुवंश कुल तिलक कौरवेश्वरा, नवरत्न खचित सिंहासनाधीश्वरा. कुरुवंश कुल तिलक कौरवेश्वरा, नवरत्न खचित सिंहासनाधीश्वरा. अखिल साम्राट चक्रेश्वरा, अखिल साम्राट चक्रेश्वरा. अखिल साम्राट चक्रेश्वरा, अखिल साम्राट चक्रेश्वरा. रणरंग धीर प्रचंड कौरव, रणरंग धीर प्रचंड कौरव. स्वागत स्वागत कुरु नंदना, स्वागत भैय दुर्योधना, स्वागत भैय दुर्योधना. स्वागत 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 कुरु नंदना, कुरु नंदना, कुरु नंदना. ಏನು ಇದು? ನನ್ನ ಸುಂದರ ಕನಸೆ? ಕನಸಲ್ಲ, ಕೃಷ್ಣನ ಮಾಯಾ ಮಂದಿರ. ಕೃಷ್ಣ, ನಿನ್ನ ಮಾಯಾ ಮಂದಿರವ ನೋಡಿ ಬೆರಗಾಗುವನಲ್ಲ. ಈ ಶಲದಂಕಮಲ್ಲ, ಗಾಂಧಾರಿ ದೇವಿಯ ಗರ್ಭ ಸಂಚಾತ, ಶತ್ರುಧರಿನ ಮಣಿಮಕುಟ, ರತ್ನ ಸಿಂಹಾಸನದೀಶ್ವರ. ಈ ಗೌರವೇಶ್ವರರ ಬರೋದಕ್ಕಿಂತಲೂ ಈ ನಂದಗೋಪಾಲನ ಮನೆಯು ರಮಣೀಯವೇ, ಶೋಭಾಯಮಾನವೇ? ಶೋಭಾಯಮಾನವೇನಲ್ಲ ಬಿಡು.
ಸಾರ್ಥಕಿ ಕೃಷ್ಣನಲ್ಲಿ ದುರ್ಯೋಧನ, ಶ್ರೀಕೃಷ್ಣ ಪರಮಾತ್ಮರು ನಿದ್ರಿಸುತ್ತಿರುವರು, ಇನ್ನೇನು ಎಚ್ಚರಗೊಳ್ಳುವರು. ಅದುವರೆಗೂ ಈ ಪೀಠದಲ್ಲಿ ಕುಳಿತುಕೋ. ಎಂತಹ ನಿಶ್ಚಿಂತ ಪುರುಷನಯ್ಯ! ಇಡೀ ರಾಜ್ಯವನ್ನು ತನ್ನ ಅಣ್ಣಿನಾದ ಬಲರಾಮರಿಗೆ ವಹಿಸಿ ತಾನು ಮಾತ್ರ ನಿದ್ರೆಯಲ್ಲಿ ಜಾಗೃತನಾಗಿರುವನು. ಇರಲಿ, ಇವನ ಎಚ್ಚರಗೊಳ್ಳುವುದು ಯಾವಾಗ? ಇವನ ಎಚ್ಚರವಾದ ತನಕ ನಾನು ಇಲ್ಲಿಯೇ ಕುಳಿತು ನಾನು ಬಂದ ಕಾರ್ಯವನ್ನು ಸಾಧಿಸಿಕೊಂಡೇ ಹೋಗುತ್ತೇನೆ. ಇದು ಪಾದ ಸ್ಪರ್ಶ. ಈ ಪೀಠವೇನಿದ್ರು ಬಡ ಪಾಂಡವರಿಗೆ, ನನ್ನಂತ ರಾಜಾದಿರಾಜರಿಗಲ್ಲ. ನನಗೆ ಯೋಗ್ಯವಾದ ಸಿಂಹಾಸನ ಶಿರೋಭಾಗ. ಸಾರ್ಥಕಿ, ಒಂದು ಮಾತಿದೆ. ಏನದು? ಪಾಂಡವರಿಗೂ ನಮಗೂ ಯುದ್ಧವು ಪ್ರಾರಂಭವಾಗಿರುವುದು. ಅದರಲ್ಲಿ ನೀವು ನನ್ನ ಪಕ್ಷವನ್ನು ವಹಿಸಬೇಕು ಅಷ್ಟೇ. ದುರ್ಯೋಧನ, ಶ್ರೀಕೃಷ್ಣ ಪರಮಾತ್ಮರು ಯಾವ ಪಕ್ಷದಲ್ಲಿರುವರು, ನಾನು ಅಲ್ಲಿಯೇ ಇರುವೆನು. ಸರಿಯಾಗಿ ಹೇಳಿದೆ ಸಾರ್ಥಕಿ. ಕೃಷ್ಣನು ನಮ್ಮ ಕೈ ಸೇರಿದರೆ ಇಡೀ ಯಾದವ ಸೈನ್ಯವೇ ನಮ್ಮ ಕೈ ಸೇರದಂತಾಗುವುದು. ಕೃಷ್ಣ ದೇವಕಿ ನಂದನ ದಾನವ ಮರ್ಧನ ದಯ ಮಾಡೋ, ಕೃಪೆ ಮಾಡೋ, ಕರುಣಾ ಸಾಗರ. ಕೃಷ್ಣ ವಾಸುದೇವ, ಜಗವೆಲ್ಲ ತುಂಬಿದೆ ನಿನ್ನ ಮಾಯಾ. ಪರಮಾತ್ಮ, ಜಗವೆಲ್ಲ ತುಂಬಿದೆ ನಿನ್ನ ಮಾಯಾ. ಈ ಜಗವೆಲ್ಲ ತುಂಬಿದೆ ನಿನ್ನ ಮಾಯಾ. ಹರಿತು ಬೆರೆತು ನೆನೆವೆನೋ ದೇವಾ. ಹರಿತು ಬೆರೆತು ನೆನೆವೆನೋ ದೇವ. ಜಗವೆಲ್ಲ ತುಂಬಿದೆ ನಿನ್ನ ಮಾಯಾ. ಪರಮಾತ್ಮ, ಕಪಟ ನಾಟಕ ಸೂತ್ರಧಾರೆ ವಾಸುದೇವ. ಕಪಟ ನಾಟಕ ಸೂತ್ರಧಾರಿ ನಾನಾ ರೂಪದ ಗಾನ ವಿಹಾರಿ. ಕಪಟ ನಾಟಕ ಸೂತ್ರಧಾರಿ ನಾನಾ ರೂಪದ ಗಾನ ವಿಹಾರಿ. ಆನಂದ ಪರಮಾನಂದ, ಆನಂದ ಅನಕಾನಂದ, ನಿನ್ನಯ ಧ್ಯಾನ. ಜಗವೆಲ್ಲ ತುಂಬಿದೆ ನಿನ್ನ ಮಾಯಾ. ಹರಿತು ಬೆರೆತು ನೆನೆವೆನೋ ದೇವಾ. ಪರಮಾತ್ಮ, ಹರಿತು ಬೆರೆತು ನೆನೆವೆನೋ ದೇವ. ಜಗವೆಲ್ಲ ತುಂಬಿದೆ ನಿನ್ನ ಮಾಯಾ.
ಶಾಂತಾಕಾರ ಜ್ಞಾನ ಗೋಚರ ಪರಮಾತ್ಮ ಶಾಂತಾಕಾರ ಜ್ಞಾನ ಗೋಚರ ಶಾಂತಾಕಾರ ಜ್ಞಾನ ಗೋಚರ ಪರಮಾತ್ಮ ಶಾಂತಾಕಾರ ಜ್ಞಾನ ಗೋಚರ ನಿತ್ಯ ನಿರಂತರ ಸತ್ಯ ಸ್ವರೂಪ ನಿತ್ಯ ನಿರಂತರ ಸತ್ಯ ಸ್ವರೂಪ ಜಗವೆಲ್ಲ ತುಂಬಿದೆ ನಿನ್ನ ಮಾಯಾ ಅರಿತು ಬೆರೆತು ನೆನೆವೆನೋ ದೇವಾ ಅರಿತು ಬೆರೆತು ನೆನೆವೆನೋ ದೇವ ಜಗವೆಲ್ಲ ತುಂಬಿದೆ ನಿನ್ನ ಮಾಯಾ ನಿನ್ನ ಮಾಯಾ ನಿನ್ನ ಮಾಯಾ ಕೃಷ್ಣ ಜಗದ್ರಕ್ಷಕನಾದ ಶ್ರೀಕೃಷ್ಣ ಪರಮಾತ್ಮನು ತನ್ನ ಆತ್ಮ ಸಂರಕ್ಷಣೆಯನ್ನು ಎಷ್ಟು ಜಾಗರೂಕನಾಗಿ ವಹಿಸಿಕೊಂಡಿರುವನು. ಅನುಗಾಲವು ಆದಿಪುರುಷನ ದಿವ್ಯ ಸಾನ್ನಿಧ್ಯವನ್ನು ಪಡೆದಂತಹ ಭಕ್ತರಲ್ವೇ ಸುಕೃತಶಾಲಿಗಳು. ಸಾತ್ವಿಕಿ, ಎಲ್ಲಿ ನನ್ನ ಪ್ರಾಣಸಕ? ಅರ್ಜುನ, ಇನ್ನೆಲ್ಲಿಯ ನಿನ್ನ ಪ್ರಾಣಸಕ? ನಿನ್ನ ವಿಳಂಬದಿಂದ ಎಲ್ಲವೂ ಹಾಳಾಯಿತು. ಏಕೆ? ಏನಾಯ್ತು ಸಾತ್ವಿಕಿ? ನನಗದನ್ನು ಹೇಳುವ ಬಾಯಿಲ್ಲ, ನೀನೇ ನೋಡು. ಓಹೋ, ಅಣ್ಣನಾದ ದುರ್ಯೋಧನನು ನನಗಿಂತಲೂ ಮೊದಲೇ ದ್ವಾರಕೆಯಲ್ಲಿ. ನಿನ್ನ ಆಲಸ್ಯ ಪ್ರವೃತ್ತಿಯ ಫಲವಾಗಿ ದುರ್ಯೋಧನನಿಂದ ಶ್ರೀಕೃಷ್ಣನನ್ನು ಪಡೆಯೋನು. ಇದೆಂತಹ ವಿಡಂಬನೆ ಪಾರ್ಥ? ಇದು ವಿಡಂಬನೆಯಲ್ಲ ಸಾತ್ವಿಕಿ, ಪಾಂಡವರ ದುರ್ದೈವ. ಅಥವಾ ನಾವುಗಳು ಮರುಗುವುದಾದರೂ ಹೇಗೆ? ಅವರು ಸಹ ನಮ್ಮ ಆತ್ಮೀಯರಲ್ಲವೇ? ವಾಸುದೇವನ ಕೃಪಾದೃಷ್ಟಿಯು ಮೊದಲು ಅವರ ಮೇಲೆ ಬಿದ್ದರೂ ಅದೂ ಸಹ ನಮಗೆ ಸಂತೋಷದ ವಿಚಾರವೇ. ಮತ್ತೊಂದು ಸಾರಿ ಚಿರದಿನದ ಸಲುವಾಗಿ ಯುಧಿಷ್ಠಿರನ ಸಂಗಡ ಪಾಂಚಾಲಿ ಸಮೇತ ವನವಾಸಕ್ಕೆ ತೆರಳಬೇಕಾಗುವುದು ಅಷ್ಟೇ ತಾನೇ? ಅರ್ಜುನ, ನನ್ನನ್ನು ನೋಡಿ ನಿನಗೆ ಸಮಾಧಾನವೇ? ನೀನು ದ್ವಾರಕೆಗೆ ಹೊರಟನೆಂದು ತಿಳಿದ ಬಳಿಕವೇ ನಾನು ಹೊರಟಿದ್ದು. ಆದರೆ ನನ್ನ ಸುದೈವ ಬಲದಿಂದ ಮೊದಲು ಬಂದು ಸೇರಿದರೋ ಪಾರ್ಥ, ಮೊದಲು ಬಂದು ಸೇರಿದರೋ. ಸುಯೋಧನ, ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು ಕೊನೆಗೆ ಹೋದರೇನು? ಅವರವರ ಭಾವನಾನುರೂಪವಾದ ಫಲಗಳು ಅವರವರಿಗೆ ಲಭಿಸುವುದು. ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇನೋ ಧನಂಜಯ? ಇಂತಹ ಸಮಯದಲ್ಲಿ ನಾಲ್ಕಾರು ಕಳಿ ತಿರುಗಾಡಿದರಲ್ಲವೇ ಹಲವು ಮಂದಿ ರಾಜರುಗಳ ಸಹಾಯ ದೊರಕುವುದು. ನಾನು ದ್ವಾರಕೆಗೆ ಬಂದದ್ದು ಈ ಮಹಿಮಾ ಮೂರ್ತಿಯ ಪದತಲದಲ್ಲಿ ಕುಳಿತು ನಾಲ್ಕಾರು ಮಾತುಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ. ಯಾವ ಇಚ್ಛೆಯಿಂದ ಆದರೂ, ಆದರೆ ಈ ಸಾರಿ ಕೃಷ್ಣನು ನನ್ನ ಕೈಗೆ ಸಿಕ್ಕಿ ಬಿದ್ದಿರುವನು ಪಾರ್ಥ, ಸಿಕ್ಕಿ ಬಿದ್ದಿರುವನು. ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ ಕುರು ರಾಜ. ಕುರು ಪಾಂಡವರ ದಮನಿಗಳಲ್ಲಿ ಒಂದೇ ಭರತ ವಂಶದ ಪವಿತ್ರವಾದ ರಕ್ತವು ಹರಿಯುತ್ತಿದೆ ಎಂಬುದನ್ನು ನಾನು ಮರೆತಿಲ್ಲ, ಮರೆಯುವುದೂ ಇಲ್ಲ. ಹೇ ಜನಾರ್ದನ, ಜಾಗರಿತನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಯನ್ನು ಸೇರಿಸು. ಮೃತ್ಯುವನ್ನು ಹರಿಸಿ ಅಮೃತತ್ವವನ್ನು ಕೊಡು. ಅಂಧಕಾರದಿಂದ ಬೆಳಕಿನೆಡೆಗೆ ಕರೆದುಕೊಂಡು ಹೋಗು. ಹೇಳು ಚಕ್ರಪಾಣಿ, ಹೇಳು, ಈ ಮೂರು ಲೋಕದ ಮಂಗಳವು ನಿನ್ನಲ್ಲಿಯೇ ಸೇರಿದೆ. ಶಬರಿಗಭಯವನಿತ್ತ ಪ್ರಭುವೆ ಹೇಳು, ಭಕ್ತ ವಿಭೀಷಣನ ಕಾಯ್ದ ಸ್ವಭಾವವ ತಾಳು. ಏನು ನಿನ್ನಯ ಲೀಲೆ ದೀನದಯಾಳು. ಶೀಘ್ರದಿಂ ಜಾಗೃತನಾಗಿ ಎನ್ನ ಮೊರೆ ಕೇಳೋ, ಎನ್ನ ಮೊರೆ ಕೇಳೋ ಪರಮ ಕೃಪಾಳು. ಪರಮಾತ್ಮ, ಓ ಸಿಂಧು ಶಯನ
ನೀಗಿಸೋ ಲೋಕದ ಭವ ಬಂಧನ, ನೀಗಿಸೋ ಲೋಕದ ಭವ ಬಂಧನ. ಓ ಸಿಂಧು ಶಯನ, ಹಗೆಗಳ ನಗೆಗೀಡಾಗಿಸದೆ ಯೋಗ ನಿದ್ರೆಯಂ ಜಾಗೃತನಾಗೋ ಪರಮಾತ್ಮ. ಹಗೆಗಳ ನಗೆಗೀಡಾಗಿಸದೆ ಯೋಗ ನಿದ್ರೆಯಂ ಜಾಗೃತನಾಗೋ. ಓ ಸಿಂಧು ಶಯನ ಸುಂದರ ವದನ, ನೀಗಿಸೋ ಲೋಕದ ಭವ ಬಂಧನ. ಪರಮಾತ್ಮ ಕದ ಭವ ಬಂಧನ. ಪರಮಾತ್ಮ ಯುಗ ಯುಗದ ಪರ್ಯಂತವು ನೀನು, ನಗು ನಗುತ್ತಲೇ ಈ ಜಗವ ಬೆಳಗಿದೆ. ಕೃಷ್ಣ ಯುಗ ಯುಗದ ಪರ್ಯಂತವು ನೀನು, ನಗು ನಗುತ್ತಲೇ ಈ ಜಗವ ಬೆಳಗಿದೆ. ಭೃಗು ಮುನಿ ದರ್ಪದ ಅಕ್ಷಿಯ ನಳಿಸಿ ಮೋಕ್ಷವ ನೀಡಿದ ತಂದೆ. ಪರಮಾತ್ಮ ಭೃಗು ಮುನಿ ದರ್ಪದ ಅಕ್ಷಿಯ ನಳಿಸಿ ಮೋಕ್ಷವ ನೀಡಿದ ತಂದೆ. ಓ ಸಿಂಧು ಶಯನ ಸುಂದರ ವದನ, ನೀಗಿಸೋ ಲೋಕದ ಭವ ಬಂಧನ, ನೀಗಿಸೋ ಲೋಕದ ಭವ ಬಂಧನ. ವಾಸುದೇವ, ಬೇಗನೆ ದರ್ಶನವಿತ್ತು ನಮ್ಮನ್ನು ಕೃತಾರ್ಥನಮಯ ಮಾಡೋ. ಪಾಂಡವರ ಆರಾಧ್ಯವರೇಯ, ಬ್ರಹ್ಮಾಂಡದೋಳು ನೀನೆ ಶರಣ್ಯ. ಪರಮಾತ್ಮ ಪಾಂಡವರ ಆರಾಧ್ಯವರೇಣ್ಯ, ಬ್ರಹ್ಮಾಂಡದೋಳು ನೀನೆ ಶರಣ್ಯ. ಅಂದು ಸಭೆಯೊಳಗೆ ದ್ರೌಪದಿ ಅಪಮಾನವ ಸಹಿಸದೆ ಮೊರೆ ಹಿಡಲು ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆ ಹಿಡಲು ತ್ವರಿತದಿ ಬಂದು ಕಾಯ್ದೆ ನೀನೆಂದು ಹಿಂದು ಮೌನವೇ ಜನಾರ್ದನ. ತ್ವರಿತದಿ ಬಂದು ಕಾಯ್ದೆ ನೀನೆಂದು ಹಿಂದು ಮೌನವೇ ಜನಾರ್ದನ. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನೀಗಿಸೋ ಲೋಕದ ಭವ ಬಂಧನ, ನೀಗಿಸೋ ಲೋಕದ ಭವ ಬಂಧನ. ಓ ಸಿಂಧು ಶಯನ ಸುಂದರ ವದನ, ಏಳು ಜನಾರ್ದನ. ಯಾರು? ಧನಂಜಯ, ಸೌಖ್ಯವೇ? ಸಮಾಚಾರವೇನು? ಛೇ, ಬಂಧವನು ಈ ಚರಣದಲ್ಲಿ ಕುಳಿತು ಬಾರ್ತಾ, ಶಿರೋಭಾಗದಲ್ಲಿ ಪೀಠಗಳಿರಲ್ಲವೇ? ಪರಮಾತ್ಮ, ತಮ್ಮ ಚರಣ ಸಾನ್ನಿಧ್ಯವೇ ನನಗೆ ಮಹಾಪ್ರಸಾದ. ವಾಸುದೇವ, ಯಾರು? ಗುರುಚಕ್ರೇಶ್ವರ. ಭಾವ, ಸೌಖ್ಯವೇ? ಸಮಾಚಾರವೇನು? ಬಂಧವನು ನೀನಾದರೂ ನನ್ನನ್ನು ಎಚ್ಚರಿಸಬಹುದಾಗಿತ್ತಲ್ಲ. ಚಕ್ರವರ್ತಿಯಾಗಬೇಕಾದ ನೀನು ಸಹ ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯಿತೆ ಭಾವ. ಬಾವ ಬಾಮಾರಮಣ, ನಿದ್ರೆಯಲ್ಲಿರುವವರನ್ನು ಎಚ್ಚರಿಸಬಹುದು, ನಿದ್ರೆ ಬಂದಂತೆ ಮಲಗಿರುವ ವೇಷಧಾರಿಯನ್ನು ಎಚ್ಚರಿಸಲು ಸಾಧ್ಯವೇ? ನಾನು ಬಂದು ಬಹಳ ಹೊತ್ತಾದರೂ ನೀನು ಮೇಲೆ ಹೇಳದೇ ಇದ್ದೆ. ಈ ನಿನ್ನ ಮಿತ್ರ
ಪಾರ್ಥನು ಬಂದೊಡನೆ ಮೇಲೆದ್ದು ಪ್ರಿಯ ಭಾಷಣವನ್ನು ಬೀರುತ್ತಿರುವೆಯಲ್ಲ, ನಾನರಿಯನೇ ನಿನ್ನ ಕಪಟ ನಾಟಕವನ್ನು. ಹಾಗೇನಿಲ್ಲ ಭಾವ, ನೀವು ಬಂದಿದ್ದನ್ನು ನಾನು ಗಮನಿಸಲೇ ಇಲ್ಲ. ಅದಿರಲಿ, ನೀವೀರ್ವರು ಏಕಕಾಲದಲ್ಲಿ ಇಲ್ಲಿಗೆ ಬರಲು ಕಾರಣ? ಕೃಷ್ಣ ಕರೆಯುವ ಕಾಡಿಗಿಚ್ಚಿನಂತೆ ಕುರುಪಾಂಡವರ ಭೀಕರ ಸಂಗ್ರಾಮವು ಸನ್ನಿಗೆ ಆಹ್ವಾನವಾಗಿರುವುದು. ಅದರಲ್ಲಿ ನೀನು ನನ್ನ ಪಕ್ಷವನ್ನು ವಹಿಸುವಂತೆ ನಾನು ನಿನ್ನಲ್ಲಿ ಪ್ರಾರ್ಥಿಸಲು ಇಲ್ಲಿ ಬಂದಿರುವನು ವಾಸುದೇವ. ಏನು ಭಾವ, ಯುದ್ಧವೇ? ಎಂತಹ ದುಡುಕಿನ ನಿರ್ಧಾರ ಭಾವ! ರಾಜ್ಯ ಗದ್ದುಗೆಯ ಮಹದಾಶೆಯಿಂದ ಯುದ್ಧದ ಹಮಲೇ ರಾಜ್ಯ ಗದ್ದುಗೆಯ ಮಹದಾಶೆಯಿಂದ ಯುದ್ಧದ ಹಮಲೇರಿ ಸಮರ ಸಾರುವುದರ ಪ್ರಯುಕ್ತ ಸಾವನ್ನಪ್ಪುವುದು ಕುರುಪಾಂಡವರೆಂದರಿತೆಯ ಭಾವ. ಭರತ ಭೂಮಾತೆಯ ಸಹಿತ ನಾಡಿನ ಸಮಸ್ತ ಸೈನ್ಯವೇ ಮಡಿದು ನಾರಿ ಮುತ್ತೈದೆಯರು ಮಾಂಗಲ್ಯಗಳನ್ನು ಕಿತ್ತೆಸೆದು ರಕ್ತದ ಮಡುವಿನೋಳು ಹುಡುಕಾಡ ತೊಡಗುವರು. ತಮ್ಮ ಪತಿಪುತ್ರರ ಶವಗಳು ರಕ್ತದ ಮಡುವಿನೋಳು ಹುಡುಕಾಡ ತೊಡಗುವರು. ತಮ್ಮ ಪತಿಪುತ್ರರ ಶವಗಳು. ಭಾವ, ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಳಿದ ಈ ನೆಲವು. ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಳಿದ ಈ ನೆಲವು ಯಾರಲ್ಲಿ ಸ್ಥಿರವಾಗುಳಿಯುವುದು ಗಮನಿಸಿದೋದೆ ಸಮಾಧಾನ ಕಾಂಬುದು. ಗಮನಿಸಿದೋಡೆ ಸಮಾಧಾನ ಕಾಂಬುದು ಧರಣಿ ನಾರಿಯ ರನುವರಿಸುವಳು. ಧರಣಿ ನಾರಿಯ ರನುವರಿಸುವಳು. ಯಾರೊಡನೆ ಸಮಾಗಮ ಬಯಸುವಳು. ಯಾರೊಡನೆ ಸಮಾಗಮ ಬಯಸುವಳು ಎಂಬ ವಿಚಾರವ ಅನುಸರಿಸು. ಭಾವ, ಗೌರವೇಶ್ವರ, ಕುರು ಸಾಮ್ರಾಜ್ಯದ ಪ್ರಳಯದಿಂದ ಯಾರಿಗಿರುವುದು ಆದಾಯ? ಕುರು ಸಾಮ್ರಾಜ್ಯದ ಪ್ರಳಯದಿಂದ ಯಾರಿಗಿರುವುದು ಆದಾಯ? ಅನುಜರಿಗನ್ಯಾಯ ಗೈವು ನ್ಯಾಯವೇ? ಅನುಜರಿಗನ್ಯಾಯ ಗೈವುದು ನ್ಯಾಯವೇ? ಸಹಜಾತರಿಗೆ ಸಮಭಾಗ ನೀಡಿ ಸಹಜಾತರಿಗೆ ಸಮಭಾಗ ನೀಡಿ ಮುಂದಿನ ಸಂತತಿಗಾದರ್ಶನ. ಮುಂದಿನ ಸಂತತಿಗಾದರ್ಶನಾಗು. ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಳಿದ ಈ ನೆಲವು. ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಳಿದ ಈ
ಈ ನೆಲವು ಯಾರಲ್ಲಿ ಸ್ಥಿರವಾಗುಳಿಯುವುದೋ ಗಮನಿಸಿದೋಡೆ ಸಮಾಧಾನ ಕಾಂಬುದು ಗಮನಿಸಿದೋಡೆ ಸಮಾಧಾನ ಕಾಂಬುದು ಧರಣಿ ನಾರಿಯ ರನುವರಿಸುವಳೋ ಧರಣಿ ನಾರಿಯ ರನುವರಿಸುವಳೋ ಯಾರೊಡನೆ ಸಮಾಗಮ ಬಯಸುವಳೋ ಯಾರೊಡನೆ ಸಮಾಗಮ ಬಯಸುವಳೋ ಎಂಬ ವಿಚಾರವ ಅನುಸರಿಸು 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 ಭಾವ ಮುನ್ನ ಶತಕೋಟಿ ರಾಯರಾಳದ ಈ ನೆಲವನ್ನು ಯಾರಾಳಿದರೇನು ಈ ಧರಣಿ ಭೂಮಾತೆಯು ಯಾರನ್ನು ವರಿಸುವಳು ಯಾರಲ್ಲಿ ಸ್ಥಿರವಾಗಿ ನಿಲ್ಲುವಳು ಯಾರಲ್ಲಿ ಸಮಾಗಮವನ್ನು ಬಯಸುವಳು ನೆಲದಾಸೆಗಾಗಿ ಅಣ್ಣ ತಮ್ಮಂದಿರಾದ ನೀವು ಹೊಡೆದಾಡಿ ಮಡಿಯುವುದು ಬೇಡ ನನ್ನ ಮಾತನ್ನು ಕೇಳು ಕೃಷ್ಣ ಭಾವ ರಾಜನೀತಿ ಧರ್ಮಶಾಸ್ತ್ರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ಈ ಚಕ್ರವರ್ತಿಗುಂಟು. ನಿನ್ನ ಉಪದೇಶವನ್ನು ನಿಲ್ಲಿಸಿ ನಮ್ಮಿಬ್ಬರ ಬೇಡಿಕೆಗಳನ್ನು ಈಡೇರಿಸು. ನೀನು ಸಹ ಯಾದವರ ಸಹಾಯವನ್ನು ಬೇಡುವ ಉದ್ದೇಶದಿಂದ ಬಂದೆ ಎಂದು ತೋರುತ್ತಿರುವುದು ಹೌದು ಜನಾರ್ದನ. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ ಪಾರ್ಥ? ಪರಮಾತ್ಮ, ತಾವುಗಳು ನಿದ್ರೆಯಿಂದ ಎಚ್ಚರಗೊಂಡಾಗ ತಮ್ಮ ಕೃಪಾದೃಷ್ಟಿಯು ನನ್ನ ಮೇಲೆ ಬಿದ್ದಿತು. ಆದ್ದರಿಂದ ತಾವು ನನಗೆ ಸಹಾಯವನ್ನು ಮಾಡಲೇಬೇಕು. ಸಾಧ್ಯವೇ ಇಲ್ಲ ಮುಕುಂದ. ನೀನು ನಮ್ಮಿಬ್ಬರಿಗೂ ಸಮಾನಾದ ಬಂದು ಮೊದಲು ನಿನ್ನ ಬಳಿ ಯಾರು ಬಂದರೋ ಅವರ ಪಕ್ಷವನ್ನು ವಹಿಸುವುದು ವಿಲೋಚಿತವಾದ ಧರ್ಮ. ನೀನು ವೀರನು, ನ್ಯಾಯಶೀಲನು. ಮೊದಲು ನಿನ್ನ ಬಳಿ ಬಂದ ನನ್ನ ಪಕ್ಷವನ್ನು ವಹಿಸಿದ್ದೆ. ಆದರೆ ನಿನ್ನ ಧರ್ಮವನ್ನು ಪಾಲಿಸಿದಂತಾಗುವುದು ಭಾವ. ಭಾವ, ನೀನು ಮೊದಲು ಬಂದ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಆದರೆ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆನು. ಆತನು ನಿನಗಿಂತಲೂ ಚಿಕ್ಕವನು. ತನಗೆ ಬೇಕಾದನ್ನು ಮೊದಲು ಕೇಳುವ ಅಧಿಕಾರವು ಆತನಿಗಿರುವುದು. ಎಲ್ಲ ಕಪಟಿ. ಹಾಗೆಂದು ದುಡುಕುದು ಬೇಡ. ಈಗ ಕೇಳಿರಿ, ನಿಮ್ಮಿಬ್ಬರಿಗೂ ಸಹಾಯ ಮಾಡುವೆನು. ಅಪ್ರತಿಮ ವೀರ ಭಟರಿಂದ ಕೂಡಿದ ಅಣ್ಣ ಬಲರಾಮ ಸಹಿತ ಯಾದವ ಅಕ್ಷೋಹಿಣಿ ಸೈನ್ಯದಳ ಒಂದು ಕಡೆ, ಯುದ್ಧ ವಿಮುಖನು ನಿರಸ್ತನು ಆದ ನಾನೋರ್ವನೇ ಒಂದು ಕಡೆ. ನಿರಸ್ತನೋ ನಿರಾಯುಧನಾದ ನನಗೆ ಯಾವುದು ಬೇಕು? ಯದುಕುಲ ಚೂಡಾಮಣಿ, ನಾನು ತಮ್ಮನ್ನೇ ಅಪೇಕ್ಷೆ. ನಿರಸ್ತನೋ ನಿರಾಯುಧನಾದ ಇವನ ಸಹಾಯ ಯಾರಿಗೆ ಬೇಕು? ಕೃಷ್ಣ, ಭಾವ, ಪಾಂಡವರ ರಕ್ಷಣಾಭಾರವನ್ನು ನೀನೇ ವಹಿಸಿಕೋ. ಗುರು ಬಲರಾಮ ದೇವರೇ, 11 ಅಕ್ಷಣಿ ಸೈನ್ಯವೇ ನನ್ನ ಪಕ್ಷಕ್ಕೆ ಬರಲಿ. ಭಲೇ ಭಾವ, ನಿನ್ನ ಪರಾಕ್ರಮಕ್ಕೆ ತಕ್ಕದನ್ನೇ ಕೇಳಿಕೊಂಡಿರುವೆ. ನಡೆ, ಯಾದವ ಸೈನ್ಯಕ್ಕೆ ಆಜ್ಞಾಪಿಸುವೆನು. ನಾನಿನ್ನು ಬರುವೆ. ನಡೆ ಭಾವ. ಭಲೆ ಭಲೆ ಕಪಟ ನಾಟಕ ಸೂತ್ರಧಾರಿ, ಭಲೆ ಭಕ್ತರನ್ನೆಚ್ಚರಿಸುವ ಈ ನಿನ್ನ ಕಣ್ಸೊನ್ನೆಯ ಕಪಟ ಮೋಸವನ್ನು ನಾನರಿಯಲಾರದವನೆಂದು ಭಾವಿಸಿದೆಯಾ? ಬಳಿರೇ, ಏನಿದು ಕಣ್ಸೊನ್ನೆಯ ಕಪಟ ಮೋಸ? ಬಳಿರೇ, ಏನಿದು ಕಣ್ಸೊನ್ನೆಯ ಕಪಟ ಮೋಸ? ಭರತ ಕಂಡ ಸ್ವತಂತ್ರ ಪ್ರಣಯ ಸಮರ, ಶತ್ರುದ ಪ್ರಚಂಡ ರಕ್ತ ಕೋಡಿ ಆರಿಸಿ ಮೃತ್ಯು ತಾಂಡವ ನಿತ್ಯ ಪ್ರಣಯ ಸಿಂಹನಾದ ಧರಣಿ ಸಾಹಸ ಚತುರ ಈ ಕೌರವೇಶ್ವರ. ರಾಜಧರ್ಮ ಕಳಂಕ ಸಹಿಸಲಾರ ರಣದಾಳ್ ಆಯುಧವಂದರ ಸದಿರೆ ಧರಿಸದಿರೆ ಪಾಂಡವರಣದಂತು ಪಾಲಿಪೆಯೋ. ನೋಡುವೆನು ನಿನಪ್ಪಂತ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ.
ನೀನು ಕಪಟಿ, ವಂಚಕಿ, ಬಹುಪಕ್ಷಪಾತಕಿ. ಪಾಂಡವರೆಂದರೆ ನಿನಗೆ ಬಲು ಮಮತೆ. ಅದರಲ್ಲಿಯೂ ನಿನ್ನ ಮಿತ್ರ ಆದ ಪ್ರಾಣ ನಿರುವಲ್ಲಿ ನಾವು ನಿಮ್ಮೊಡನೆ ಬೆರೆಯಲು ಸಾಧ್ಯವೇ? ಆದರೂ ಬಾಧಕವಿಲ್ಲ ಕೃಷ್ಣ. ಮುಂದೆ ಯುದ್ಧದಲ್ಲಿ ಆಯುಧವನ್ನು ಧರಿಸಿ ಯಾರ ಪಕ್ಷವಾಗಿ ಕಾದಾಡುವುದೆಲ್ಲ ಒಂದು ವಚನವಿಟ್ಟಿರುವೆ. ವಚನ ಭ್ರಷ್ಟನಾದ್ರೂ ಜೋಕೆ, ನಾನಿನ್ನು ಬರುವೆ. ಹಾಡಿದ ಮಾತನ್ನು ಮಾಡಿದ ಪ್ರತಿಜ್ಞೆಯನ್ನು ಎಂದಾದರೂ ಮರೆಯುವುದುಂಟೆ? ಅದು ನಿನ್ನ ವಿಚಾರದಲ್ಲಿ. ಅರ್ಜುನ, ನಿನ್ನ ಬೇಟೆ ಮುಂದೆ ಕುರುಕ್ಷೇತ್ರದ ರಣರಂಗದಲ್ಲಿ ಆಗ ತೋರಿಸುವೆ. ಪ್ರಯತ್ನವು ಸಾರ್ಥಕವಾಯಿತು. ಆರ್ಯಾವರ್ತದ ಯೋಗಿ ಶ್ರೇಷ್ಠನು, ನನ್ನ ಪ್ರಾಣ ಸಮಾನನು, ಬಂಧುವು ಆದ ಭಗವಾನ್ ಶ್ರೀ ವಾಸುದೇವನು ನನ್ನ ಪಕ್ಷವನ್ನು ವಹಿಸಿದನು. ಈಗ ನನ್ನ ದ್ವಾರಕ ಯಾತ್ರೆಯು ಸಫಲವಾಯಿತು. ಉದಯವಾದನೆಮ್ಮ ಭಾಗ್ಯದ ಭಾಸ್ಕರ, ಉದಯವಾದನೆಮ್ಮ ಭಾಗ್ಯದ ಭಾಸ್ಕರ, ಹರಡಿದ ಕಾಂತಿಯ ತರುಣದಿ ದಾರಿಗೆ, ಹರಡಿದ ಕಾಂತಿಯ ಕರುಣದಿ ದಾರಿಗೆ, ಸಾರ್ಥಕವಾಯಿತು ಎನ್ನ ಮನೋರಥ, ಸಾರ್ಥಕವಾಯಿತು ಎನ್ನ ಮನೋರಥ. ಅಭಯವನೇ ನೀಡಿದ ಯದುಪತಿ, ಅಭಯವನೇ ನೀಡಿದ ಪಾಂಡವ ವಿಜಯ ನಂದ ವಿನೋದ, ಪಾಂಡವ ವಿಜಯ ನಂದ ವಿನೋದ. ಹಿಂದೆ ಪಾಲಿಪ ದೇವನೆಂದೆನಿಸಿದ, ಹಿಂದೆ ಪಾಲಿಪ ದೇವನೆಂದೆನಿಸಿದ. ಧನ್ಯತೆಯಾಂತೆವು ಪುಣ್ಯೋದಯದೇ, ಕೃಷ್ಣ ಕೃಷ್ಣ. ಧನ್ಯತೆಯಾಂತೆವು ಪುಣ್ಯೋದಯದೇ ಪರಮಾತ್ಮ, ಧನ್ಯತೆಯಾಂತೆವು ಪುಣ್ಯೋದಯದೇ. ರಾಧಾ ರಮಣ ಕೈವಶನಾದ, ರಾಧಾ ರಮಣ ಕೈವಶನಾದ, ರಾಧಾ ರಮಣ ಕೈವಶನಾದ. ಅಭಯವನೇ ನೀಡಿದ ಯದುಪತಿ, ಅಭಯವನೇ ನೀಡಿದ, ಅಭಯವನೇ ನೀಡಿದ, ಅಭಯವನೇ ನೀಡಿದ ಯದುಪತಿ. ಅರ್ಜುನ, ಅರ್ಜುನ, ಪಾರ್ಥ, ಪರಮಾತ್ಮ, ಎಂತಹ ಕಾರ್ಯವನ್ನು ಮಾಡಿದೆ ಪಾರ್ಥ. ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನ ಕೊಟ್ಟು ದೇವ ಹರಿತವಾದ ಖಡ್ಗವನ್ನು ಬಿಸಿಟು ಹೊರೆಯನ್ನಾಶ್ರಯಿಸುವ ಮಂದಮತಿಯಂತೆ ಮುಂದೆ ರಣಧುರಂಧರನಾಗಿ ಮೆರೆಯುವ ಬಲರಾಮ ಸಹಿತ ಯಾದವ ಅಕ್ಷೋಹಿಣಿ ಸೈನ್ಯವನ್ನು ಕೇಳಿಕೊಳ್ಳದೆ ನಿರಸ್ತನಾದ ನನ್ನನ್ನು ನಂಬಿ ಕೆಟ್ಟೇಲೋ ಪಾರ್ಥ. ಪರಮಾತ್ಮ, ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು, ನಿನ್ನನ್ನು ಹೊಂದಿದೆನು ಪರಮಾತ್ಮ. ನಿರ್ಗತಗಿರಿಗೂ ಪಥಭ್ರಷ್ಟರಿಗೂ ಮಾರ್ಗದರ್ಶಕನಾದ ನೀನು ನನ್ನ ರಥದ ನಿಯಮವನ್ನು ಪಾಲಿಸು. ಈ ನಿನ್ನ ವರದ ಹಸ್ತವು ನನ್ನ ರಥಾಶ್ವಗಳ ರಜ್ಜುಗಳನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು, ಇಡೀ ಜಗತ್ತೇ ನೋಡುವುದು ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನೆಲೆಯುವುದನ್ನ, ನೀತಿಯ ವಕ್ಷದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದನ್ನ, ಧರ್ಮದ ಚಿರಪಟ್ಟದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದನ್ನ. ಅರ್ಜುನ, ಪರಮಾತ್ಮ, ದೇವರು ಎಂದು ನನ್ನನ್ನು ಇಷ್ಟೊಂದು ಹೊಗಳುತ್ತಿರುವೆಯಲ್ಲ, ಅಂತಹ ದೈವತ್ವವನ್ನು ನನ್ನ ನೆನಗಂಡೆ. ಪರಮಾತ್ಮ, ನನ್ನ ನಿನ್ನಲ್ಲಿ ಈ ಇಂದ್ರಜಾಲವೇಕೆ ಮಾಧವ?
ದೇವಾ ಅರ್ಜುನ, ಮಾಧವ ನಿನ್ನಯ ದಯದಿ, ಮಾಧವ ನಿನ್ನಯ ದಯದಿ ಬಂದುವೆ ನಾಜಯಮ ಭಯವಿಲ್ಲದೆ ಜಗದೇ. ಪರಮಾತ್ಮ ಬಂದುವೆ ನಾಜಯಮ ಭಯವಿಲ್ಲದೆ ಜಗದೇ. ಮುರಹರಿ ನಿನ್ನಯ ಮಧುಮೆಯ ಬಾರದೆ. ಜನಾರ್ದನ ಮುರಹರಿ ನಿನ್ನಯ ಬಲುಮೆಯ ಬಾರದೆ. ಮಾಧವ ನಿನ್ನಯ ದಯದೆ. ಕಾತುರವೇತಕೋ ವಿಜಯ ವಿಜಯ, ಕಾತುರವೇತಕೋ ವಿಜಯ. ಕರದೊಳು ಗಾಂಧೀವ ಬಿಡಿದಿಗೆಯೋ ದೃಢದಿ, ಕರದೊಳು ಗಾಂಧೀವ ಬಿಡಿದಿಗೆಯೋ ದೃಢದಿ. ಎದೆಗೆಡದಿರು ಜೋಕೆ ಕಡುದೀರ ನೀನೆನಿಸಿ, ಎದೆಗೆಡದಿರು ಜೋಕೆ ಕಡುದೀರ ನೀನೆನಿಸಿ. ಕಾತುರವೇತಕೋ ವಿಜಯ. ವಿಜಯಕ್ಕೆ ಕಾರಣ ಕೃಷ್ಣ. ಕೃಷ್ಣ ಕೃಷ್ಣ ಕೃಷ್ಣ. ಪರಮಾತ್ಮ ವಿಜಯಕ್ಕೆ ಕಾರಣ ಕರ್ತನು ನೀನೆ. ದೇವಾ ವಿಜಯಕ್ಕೆ ಕಾರಣ ಕರ್ತನು ನೀನೆ. ವಿಜಯಕ್ಕೆ ಕಾರಣ ಕರ್ತನು ನೀನೆ. ದೇವಾ ವಿಜಯಕ್ಕೆ ಕಾರಣ ಕರ್ತನು ನೀನೆ. ದೇವಾ ವಿಜಯಕ್ಕೆ ಕಾರಣ ಕರ್ತನು ನೀನೆ. ಸಾಹಸ ನಿನ್ನದು ಸಾಧಿಸುವವದಾನೋ. ದೇವಾ ಸಾಹಸ ನಿನ್ನದು ಸಾಧಿಸುವವನಾನು. ಸಾಹಸ ನಿನ್ನದು ಸಾಧಿಸುವವನಾನು. ಪರಮಾತ್ಮ ಸಾಹಸ ನಿನ್ನದು ಸಾಧಿಸುವವನಾನು. ಮಾಧವ ನಿನ್ನಯ ದಯದಿ. ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ, ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ. ಅನವರತವು ನಿನ್ನ ಬಿಡದಲೆ ಪೋರೆವೆ, ಅನವರತವು ನಿನ್ನ ಬಿಡದಲೆ ಪೋರೆವೆ. ಮನಧನೋ ಮಾನವ ವಿಜಯ ಗಿರಿದಿ ವಿಜಯ ಮಾನವ ಬಿಡು ಬಿಡು ಪ್ರಿಯ ಸಖ. ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ. ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ. ವಿಜಯ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ. ಸಾಧಿಸು ಕಾರ್ಯ ಭಯವೇತಗೆ ಎನ್ನೋ. ದೇವಾ
ಸಾಧಿಸೋ ಕಾರ್ಯವ ಭಯವೇ ತಗೆಯನ್ನು ಸಾಧಿಸು ಕಾರ್ಯ ಭಯವೇ ತಗೆಯನ್ನು ಕಾತುರವೇ ತಗೋ ವಿಜಯ ವಿಜಯ ಕಾತುರವೇ ತಗೋ ವಿಜಯ ವಿಜಯ ಪರಮಾತ್ಮ, ಅಂತೂ ನಿನ್ನ ಒಳ್ಳೆಯ ಮಾತುಗಳಿಂದಲೇ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡೆ. ಹೌದು ಪರಮಾತ್ಮ. ಭಕ್ತರಿಗೆ ಇಚ್ಛೆಯಂತೆ ನಡೆಯುವುದೇ ನನ್ನ ಮುಖ್ಯ ಉದ್ದೇಶ. ಓಹೋ, ನಡೆ, ಇಲ್ಲಿ ನಡೆದ ಶುಭ ಸಮಾಚಾರಗಳನ್ನ ಧರ್ಮಾದಿಗಳಿಗೆ ತಿಳಿಸು. ಆಜ್ಞೆ ಮಾಧವ. ದೇವಾ, ದೇವಕಿ ವರನಂದನ ಭಾವಜನಯನ ನಮಿಪೆ ಮಾಧವ. ದೇವಕಿ ವರನಂದನ ಭಾವಜನಯನ ನಮಿಪೆ ಮಾಧವ. ದೇವಕಿ ವರನಂದನ ದೇವಾ ಪರಮಾತ್ಮ. ದೇವಾ ನಂದ ಗೋಕುಲ ಮಂದಾರ ಮಧುರ. ದೇವಾ ನಂದ ಗೋಕುಲ ಮಂದಾರ ಮಧುರ. ಮುರಳಿಯ ಗಾನಕ್ಕೆ ಮರುಳಾದ ಜನರ. ದೇವಾ ನಂದ ಗೋಕುಲ ಮಂದಾರ ಮಧುರ. ಮುರಳಿಯ ಗಾನಕ್ಕೆ ಮರುಳಾದ ಜನರ. ಬಂದು ಹೆಲಿಸಿ ಪರಮಾತ್ಮ ನೀನೇ ಕೃಷ್ಣ. ಕೃಷ್ಣ ಬಂದು ತಿಳಿಸಿದ ಪರಮಾತ್ಮ ನೀನೇ. ಐವರ ಅಭಿಮಾನ ನಿನಗಾಯಿತು, ನಮ್ಮ ಬಾಳಿನ ಆನಂದ ಬೆಳಗಾಯಿತು. ಐವರ ಅಭಿಮಾನ ನಿನಗಾಯಿತು, ನಮ್ಮ ಬಾಳಿನ ಆನಂದ ಬೆಳಗಾಯಿತು. ಇನ್ನು ನಮಗಿಂತ ಪರದೈವ ಬೇರಿಲ್ಲವೋ ಪರಮಾತ್ಮ. ಇನ್ನು ನಮಗಿಂತ ಪರದೈವ ಬೇರಿಲ್ಲವೋ. ನಮಿಪೆ ಮಾಧವ ದೇವಕಿ ವರನಂದನ ಭಾವಜನಯನ. ನಮಿಪೆ ಮಾಧವ ದೇವಕಿ ವರನಂದನ. ದೇವಕಿ ವರನ